ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಆರ್ ವಿ ಆರ್ ಕನ್ನಡ ಚಾನಲ್. ಸ್ನೇಹಿತರೆ, ಇದೊಂದು ಹೆಲ್ತ್ ಟಿಪ್ ಅಂತಲೇ ಹೇಳ್ತೀನಿ. ಯಾಕಂದರೆ ನೈಸರ್ಗಿಕವಾಗಿ ಬ್ರೆಸ್ಟ್ ಸೈಜನ್ನು ಹೆಚ್ಚಿಸಲುಕ್ಕೋಸ್ಕರ ಕೆಲವೊಂದಷ್ಟು ಆಹಾರ ಪದಾರ್ಥಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ತನದ ಗಾತ್ರವನ್ನು ನೈಸರ್ಗಿಕವಾಗಿ ಹೆಚ್ಚಿಸೋಸ್ಕರ ಇರುವಂತಹ ಆಹಾರ ಪದಾರ್ಥಗಳು, ಈ ಆಹಾರ ಪದಾರ್ಥಗಳನ್ನು ನೀವು ನಿಮ್ಮ ಒಂದು ಡಯೆಟ್ನಲ್ಲಿ ತಪ್ಪದೇ ನೀವು ಪಾಲನೆ ಮಾಡಬೇಕಾಗತ್ತೆ. ಹಾಗೆಯೇ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇನ್ನೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ, ಸೊ ಪ್ಲೀಸ್ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಸೊ ಬಣ್ಣ ಹಾಗಿದ್ರೆ ನೈಸರ್ಗಿಕವಾಗಿ ಬ್ರಷ್ ಸೈಜನ್ನು ಹೆಚ್ಚಿಸಲಿಕ್ಕೆ ಇರುವಂತಹ ಆಹಾರ ಪದಾರ್ಥಗಳನ್ನು ನೋಡ್ಕೊಂಬರೋಣ. ಸ್ತನಗಳ ಗಾತ್ರ ಹೆಚ್ಚಿರಲೆಂದು ಮಹಿಳೆಯರು ಹಲವಾರು ಕಾರಣಗಳಿಗಾಗಿ ಬಯಸ್ತಾರೆ. ಸಾಂಸ್ಕೃತಿಕವಾಗಿ ಸ್ತನಗಳು ಸ್ತ್ರೀ ಸ್ವಾಭಿಮಾನ ಮತ್ತು ಸೌಂದರ್ಯದ ಸಂಕೇತ. ಹಲವು ವರ್ಷಗಳಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿನ ಪ್ರಗತಿಗಳು, ಶಸ್ತ್ರಚಿಕಿತ್ಸೆಗಳು ಬಂದಿರುವುದು ಸ್ತನಗಳ ಗಾತ್ರ ಹಿಗ್ಗಿಸುವಲ್ಲಿ ದಾರಿ ಮಾಡಿಕೊಟ್ಟಿದೆ. ಆದರೆ ದುರದೃಷ್ಟವಶಾತ್ ಅಲ್ಲಿ ಖರ್ಚು ವೆಚ್ಚದ ಲೆಕ್ಕವೂ ಸಹ ಬೇಕು. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಸಹ ಅಗತ್ಯವಾಗಿರುತ್ತೆ. ಹಾಗಾದರೆ ಸ್ತನದ ಗಾತ್ರವನ್ನು ನೀವು ನೈಸರ್ಗಿಕವಾಗಿ ಹೆಚ್ಚಿಸಬಹುದೇ? ಸ್ತನಗಳು ದೊಡ್ಡದಾಗಲು ಸಹಾಯ ಮಾಡುವ ಆಹಾರಗಳಿವೆಯೇ ಎಂಬುದು ಬಹಳಷ್ಟು ಸ್ತ್ರೀಯರ ಒಂದು ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಸರಾಸರಿ ಮಹಿಳೆಯ ಸ್ತನ ಗಾತ್ರವು ತನ್ನ ಜೀವಿತದ ಅವಧಿಯಲ್ಲಿ 6 ಪಟ್ಟು ಬದಲಾಗುತ್ತದೆ ಮತ್ತು ಗರ್ಭಧಾರಣೆಯ ಮತ್ತು ಹಾಲುಣಿಸಿದ ನಂತರ ಮಾತ್ರ ಸಂಪೂರ್ಣವಾಗಿ ಪ್ರಬುದ್ಧವಾಗಿರುತ್ತೆ. ಬಹಳಷ್ಟು ಬದಲಾವಣೆಗಳು ನಿಮ್ಮ ಅನುವಂಶ ಜೀವನ ಶೈಲಿ ಮತ್ತು ದೇಹದ ತೂಕವನ್ನು ಸಹ ಅವಲಂಬಿಸಿರುತ್ತದೆ. ಸರಿಯಾದ ವ್ಯಾಯಾಮ ಮಾಡುವುದು, ಕಟ್ಟುನಿಟ್ಟಾದಂತಹ ಜೀವನ ಶೈಲಿಯನ್ನು ಅನುಸರಿಸುವುದು, ಸರಿಯಾಗಿ ತಿನ್ನುವುದು, ಮಸಾಜ್ ಮಾಡುವುದು ಮತ್ತು ಹಿಗ್ಗಿಸುವ ತಂತ್ರಗಳು ಮಹಿಳೆಯು ಪೂರ್ಣ ಸುಂದರ ಸ್ತನಗಳನ್ನು ಹೊಂದಲು ಮತ್ತು ಅವುಗಳ ಗಾತ್ರವನ್ನು ಹೆಚ್ಚಿಸಲು ಅಳವಡಿಸಿಕೊಳ್ಳಬಹುದಾದಂತಹ ಕೆಲವು ವಿಧಾನಗಳು. ಮೊದಲನೆಯ ವಿಧಾನ ಅಥವಾ ಆಹಾರ ಪದಾರ್ಥ, ಹಾಲು. ಎಲ್ಲ ವಯಸ್ಸಿನ ಜನರಿಗೂ ಹಲವಾರು ಕಾರಣಗಳಿಗಾಗಿ ಹಾಲನ್ನು ಶಿಫಾರಸು ಮಾಡಲಾಗುತ್ತೆ. ದೊಡ್ಡ ಸ್ತನಗಳನ್ನು ಹೊಂದಲು ಬಯಸುವ ಮಹಿಳೆಯರಿಗೆ ಹಾಲು ಬೆಸ್ಟ್ ಆಯ್ಕೆ ಅಂತಲೇ ಹೇಳ್ಬೋದು. ಹಾಲಿನ ಹೊರತಾಗಿ ಚೀಸ್, ಮೊಸರು, ಪನ್ನೀರ್ನಂತಹ ಇತರೆ ಡೈರಿ ಆಯ್ಕೆಗಳು ಸಹ ನಿಮ್ಮ ಆಹಾರದಲ್ಲಿ ಸೇರಿಕೊಳ್ಳಬೇಕು. ಸಸ್ಯಾಹಾರಿಗಳಿಗಾಗಿ ಸೋಯಾ ಹಾಲು ಪೌಷ್ಟಿಕಾಂಶದ ಅದ್ಭುತ ಮೂಲವಾಗಿರುತ್ತೆ. ಅವು ಅಗತ್ಯವಾದಂತಹ ಐಸೋಫ್ಲಾವೋನ್ಗಳನ್ನು ಹೊಂದಿರುತ್ತವೆ. ಇದು ಈಸ್ಟ್ರೋಜನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಸಂಪೂರ್ಣ ನೈಸರ್ಗಿಕ ಆಯ್ಕೆಗಳು ಇರಬಹುದು. ಇವು ಅಡ್ಡ ಪರಿಣಾಮಗಳ ಅಪಾಯವನ್ನು ಕಡಿಮೆ ಮಾಡುತ್ತವೆ. ನೈಸರ್ಗಿಕವಾಗಿ ಕೆಲವು ಆಹಾರ ಆಯ್ಕೆ ಸ್ತನಗಳ ಗಾತ್ರ ಹಿಗ್ಗಿಸಬಹುದು. ಸ್ತನ ಗಾತ್ರವು ನಿಮ್ಮ ದೇಹದಲ್ಲಿರುವ ಈಸ್ಟ್ರೋಜೆನ್ ಮತ್ತು ಪ್ರೊಜೆಸ್ಟೆರಾನ್ನಲ್ಲಿರುವ 2 ಹಾರ್ಮೋನುಗಳ ಮಟ್ಟವನ್ನು ಅವಲಂಬಿಸಿರುತ್ತದೆ. ನೆಕ್ಸ್ಟ್, ಈಗ ಎರಡನೇ ಆಹಾರ ಪದಾರ್ಥ, ನಟ್ಸ್. ನಿಮ್ಮ ದೈನಂದಿನ ಆಹಾರದಲ್ಲಿ ಬೆರಳೆಣಿಕೆಯಷ್ಟು ಬೀಜಗಳು ನಟ್ಸ್ ಸೇರಿಸಲು ಮರೆಯದಿರಿ. ಬೀಜಗಳಲ್ಲಿ ಉತ್ತಮ ಪ್ರಮಾಣದ ಕೊಬ್ಬು ಮತ್ತು ಪ್ರೋಟೀನ್ ಇದ್ದು, ಇದು ಸ್ತನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ವಾಲ್ನಟ್ಸು, ಗೋಡಂಬಿ, ಕಡಲೆಕಾಯಿ, ಪೆಕನ್ ಕೆಲವು ಉತ್ತಮ ಬೀಜಗಳು. ಸೂರ್ಯಕಾಂತಿ ಬೀಜಗಳು, ಕುಂಬಳಕಾಯಿ ಮತ್ತು ಅಗಸೆ ಬೀಜಗಳಂತಹ ಬೀಜಗಳು ದೇಹದಲ್ಲಿನ ಈಸ್ಟ್ರೋಜನ್ ಮಟ್ಟವನ್ನು ಉತ್ತೇಜಿಸಲು ಮತ್ತು ಸಮತೋಲನಗೊಳಿಸಲು ತುಂಬಾ ಸಹಾಯವನ್ನು ಮಾಡುತ್ತವೆ. ನೆಕ್ಸ್ಟ್, ಈಗ ಮೂರನೇ ಆಹಾರ ಪದಾರ್ಥ, ಸೀಫುಡ್. ಸಂತಾನೋತ್ಪತ್ತಿ ವಯಸ್ಸಿನ ಮಹಿಳೆಯರಿಗೆ ಸೀಫುಡ್ ಶಿಫಾರಸನ್ನು ಮಾಡಲಾಗುತ್ತೆ. ಸಿಂಪಿ, ಕೊಬ್ಬಿನ ಮೀನು, ಚಿಪ್ಪುಮೀನು, ಕಡಲಕಳೆ, ಸೀಗಡಿಗಳಂತಹ ಸಮುದ್ರಾಹಾರ ಆಯ್ಕೆಗಳು ಒಮೆಗಾ 3 ಮತ್ತು ಮ್ಯಾಂಗನೀಸ್ನಿಂದ ತುಂಬಿರುತ್ತವೆ. ನೆಕ್ಸ್ಟ್, ಈಗ ನಾಲ್ಕನೇ ಆಹಾರ ಪದಾರ್ಥ, ಚಿಕನ್. ಚಿಕನ್ ತಿನ್ನುವುದು ನಿಮ್ಮ ಸಂತಾನೋತ್ಪತ್ತಿ ಕಾರ್ಯಕ್ಕೂ ಒಳ್ಳೆಯದು. ಪ್ರಬಲವಾದ ಪೋಷಕಾಂಶಗಳಿಂದ ತುಂಬಿದ ಚಿಕನ್ ದೇಹದಲ್ಲಿ ಈಸ್ಟ್ರೋಜನ್ ಮಟ್ಟವನ್ನು ತ್ವರಿತ ವೇಗದಲ್ಲಿ ಹೆಚ್ಚಿಗೆ ಮಾಡುತ್ತದೆ. ಈಗ ಐದನೇ ಆಹಾರ ಪದಾರ್ಥ, ಮೆಂತ್ಯಕಾಳು. ಮೆಂತ್ಯವು ಸಾಂಪ್ರದಾಯಿಕ ಸೂಪರ್ ಫುಡ್ ಆಗಿದ್ದು, ತೂಕ ಇಳಿಸಲು ಇದನ್ನು ಶಿಫಾರಸು ಮಾಡಲಾಗುತ್ತದೆ ಮತ್ತು ಹಾಲುಣಿಸುವ ತಾಯಂದಿರು ಎದೆ ಹಾಲು ಉತ್ಪಾದನೆಯನ್ನು ಉತ್ತೇಜಿಸಬೇಕಾಗುತ್ತದೆ. ಮೆಂತ್ಯ ಬೀಜದ ಸಾರವು ಕ್ಯಾಪ್ಸೂಲ್ ಅಥವಾ ಎಣ್ಣೆ ರೂಪಗಳಲ್ಲಿಯೂ ಸಹ ಸುಲಭವಾಗಿ ಲಭ್ಯವಿದೆ. ಇದನ್ನು ಸ್ತನಗಳ ಗಾತ್ರದಲ್ಲಿ ವ್ಯತ್ಯಾಸವನ್ನು ನೋಡಲು ನಿಯಮಿತವಾಗಿ ಸಹ ಬಳಸಬಹುದು. ನೆಕ್ಸ್ಟ್, ಈಗ ಆರನೇ ಆಹಾರ ಪದಾರ್ಥ, ಆರೋಗ್ಯಕರ ತೈಲಗಳು. ನಿಯಮಿತವಾಗಿ ಸ್ತನ ಮಸಾಜ್ ಮಾಡಲು ತೈಲಗಳನ್ನು ಬಳಸಲಾಗುವುದಿಲ್ಲ, ಆದರೆ ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಬಹುದು. ನೀವು ಉತ್ತಮ ತೈಲ ಮೂಲವನ್ನು ಬಳಸಿದರೆ ಕೆಲವು ವಾರಗಳ ಅವಧಿಯಲ್ಲಿ ನಿಮ್ಮ ಸ್ತನಗಳ ಗಾತ್ರದಲ್ಲಿ ಬೆಳವಣಿಗೆಯನ್ನು ನೀವು ಗಮನಿಸಬಹುದು. ಉತ್ತಮ ಗುಣಮಟ್ಟದ ಎಣ್ಣೆಯನ್ನೇ ಬಳಸಿ. ನೆಕ್ಸ್ಟ್, ಈಗ ಏಳನೇ ಆಹಾರ ಪದಾರ್ಥ, ಹಸಿರು ಎಲೆಗಳ ತರಕಾರಿಗಳು ಮತ್ತು ಹಣ್ಣುಗಳು.
ಹಸಿರು ಎಲೆಗಳ ತರಕಾರಿಗಳು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಎಂದು ನೀವು ಭಾವಿಸಿದರೆ ಮತ್ತೊಮ್ಮೆ ಯೋಚಿಸಿ. ನಿಯಮಿತ ಸೇವನೆಯು ನಿಮ್ಮ ಸ್ತನಗಳ ಗಾತ್ರವನ್ನು ಬೆಳೆಸಲು ಸಹಾಯ ಮಾಡುತ್ತದೆ, ಅವುಗಳನ್ನು ಹೆಚ್ಚು ಆಕರ್ಷಕವಾಗಿ ಕಾಣುವಂತೆ ಮಾಡುತ್ತದೆ. ಕೇಲ್, ಪಾಲಕ್, ಕೋಸುಗಡ್ಡೆ, ಬೋಕ್ ಚಾಯ್, ಮೈಕ್ರೋಗ್ರೀನ್ಸ್, ವಾಟರ್ ಕ್ರೇ, ಎಲೆಕೋಸು, ರೊಮೈನ್ ಲೆಟಿಸ್ ಮುಂತಾದ ಆಯ್ಕೆಗಳು ನಿಮಗೆ ಒಳ್ಳೆಯದು. ಸೊ ನೋಡಿದ್ರಲ್ವ ವೀಕ್ಷಕರೇ, ಈ ಎಲ್ಲ ನೈಸರ್ಗಿಕ ಆಹಾರ ಪದಾರ್ಥಗಳನ್ನು ನಾವು ನಮ್ಮ ದೈನಂದಿನ ಲೈಫಲ್ಲಿ ಬಳಸ್ಕೊಂಡು ನೈಸರ್ಗಿಕವಾಗಿಯೇ ನಮ್ಮ ಬ್ರೆಸ್ಟ್ ಸೈಜನ್ನು ನಾವು ಹೆಚ್ಚಿಗೆ ಮಾಡ್ಕೋಬಹುದು. ಸೊ ಇದಷ್ಟು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಾಮೆಂಟಲ್ಲಿ ಬರೆದು ನಮಗೆ ತಿಳಿಸಿ. ಸೊ ಇದೇ ರೀತಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬರೋದಾ? ಸೊ ಅಲ್ಲಿವರೆಗೂ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಥ್ಯಾಂಕ್ ಯು. ಥ್ಯಾಂಕ್ಸ್ ಫಾರ್ ವಾಚಿಂಗ್.